ಹಾಯ್, ನನ್ನ ಹೆಸರು ಸುಮಲತಾ ಅಂತ. ನಾನು ವಿಜಯನಗರ ಕಡೆಯಿಂದ ಬರ್ತಿದ್ದೀನಿ. ಲಾಸ್ಟ್ 1 ಇಯರಿಂದ ಬರ್ತಾ ಇದ್ದೀನಿ. ನನಗೆ ವಿಟಿಲಿಗೋ ಪ್ರಾಬ್ಲಮ್ ಇತ್ತು, ವೀಸಿಂಗ್ ಇತ್ತು, ಹೇರ್ ಫಾಲು ಮತ್ತು ಅವಾಗವಾಗ ಸ್ನೀಸಿಂಗು ಮತ್ತು ಈ ಕಾಲಲ್ಲಿ ಆಣಿ ಕೂಡ ಆಗಿತ್ತು. ಅಂದರೆ ಕ್ರಮೇಣ ಇಲ್ಲಿ ಬಂದು ನಾನು ಆವಾಗವಾಗ ಅದಕ್ಕೆ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ ಮತ್ತು ಎಲ್ಲದಕ್ಕೂ ಪಾಸಿಟಿವ್ ರಿಯಾಕ್ಷನ್ನು ನೋಡಿ. ವಿಟಿಲಿಗೋನು ಬಂದಿತ್ತು, ಅದೆಲ್ಲ ಅಂದರೆ ತುಟಿ ಅಕ್ಕಪಕ್ಕ ಬಂದಿತ್ತು, ಎಲ್ಲ ಕ್ಲಿಯರ್ ಆಗ್ತಾಯಿದೆ ಆಲ್ಮೋಸ್ಟು. ಪ್ರಾಟು ಕಾಲಲ್ಲಿ ನಡೆಯೋಕ್ಕಾಗ್ತಾ ಇರಲಿಲ್ಲ, ಅದು ಇವಾಗ ಅದು ಏನು ಗುರುತೇ ಇಲ್ದಂಗೆ ಹೊಟ್ಟೋಗ್ಬಿಟ್ಟಿದೆ, ನಾರ್ಮಲ್ ಕಾಲಾಗಿಬಿಟ್ಟಿದೆ. ತುಂಬ ಪಾಸಿಟಿವ್ ರಿಸಲ್ಟ್ ಇದೆ. ಮತ್ತು ವೀಸಿಂಗು ಏನಿಲ್ಲ. ಆ್ಯಕ್ಚುಲಿ ಅದು ಕೋಲ್ಡ್ ಸೀಸನಲ್ಲಿ ಸ್ಟಾರ್ಟ್ ಆಗಬೇಕಾಗಿತ್ತು. ಈಗ ನವಂಬರ್ ಎಂಡಿಂಗ್ ಆದ್ರೂ ಇನ್ನೂ ನನಗೇನೂ ಸ್ಟಾರ್ಟ್ ಆಗಿಲ್ಲ. ಸೊ ಇದು ತುಂಬ ಜನ ಇಲ್ಲಿ ಬಂದು ಟ್ರೈ ಮಾಡ್ಬೋದು ನೀವೆಲ್ಲರೂ. ಇಲ್ಲಿ ನಾನು ಕಾಸ್ಮಿಕ್ ಇದು ರೇಸ್ದು ಇದು ತಗೊಂಡಿದ್ದೆ ಮತ್ತು ಟ್ರೀಟ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿತ್ತು. ನನಗೆ ಅದು ಮುದ್ರಾ ಎಲ್ಲ ಹೇಳ್ಕೊಟ್ಟಿದ್ರು ಮತ್ತು ಆಕ್ಯುಪ್ರೆಷರ್ ಎಲ್ಲ ಹೇಳ್ಕೊಟ್ಟಿದ್ರು. ಅದೆಲ್ಲ ಮನೇಲಿ ಹೋಗಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಕಾಸ್ಮಿಕ್ ಏನಾದರೂ ಸ್ವಲ್ಪ ಮಾಡೋಕ್ಕಾಗಿಲ್ಲ ಟೈಮ್ ಇಶ್ಯೂಯಿಂದ, ಬಟ್ ಆದರೂ ಒಂದ್ಸತಿ ಮಾಡಿದ್ದು ತುಂಬ ನನಗೆ ಎಫೆಕ್ಟಿವ್ ಇತ್ತು. ಮತ್ತು ಅದು ಕ್ಲಾಸ್ ಅಂತೂ ಅವಾಗವಾಗ ನೆನಪಾಗ್ತಾನೆ ಇರುತ್ತೆ. ಮತ್ತು ಅವ್ರದ್ದು ಪಾಸಿಟಿವ್ ವೈಬ್ಸು ನನಗೆ ತುಂಬ ಎಫೆಕ್ಟಿವ್ ಅನಿಸ್ತಿತ್ತು. ತುಂಬ ಚೆನ್ನಾಗಿದೆ. ಮತ್ತು ಥ್ಯಾಂಕ್ ಯು ಲತಾ ಶೇಖರ್ ಮಾಡ್ತಾ ಥ್ಯಾಂಕ್ ಯು ಸೋ ಮಚ್.